हेलो गाइस, वेलकम बैक टू माइनक्राफ्ट सर्वाइवल सीरीज एपिसोड नंबर 13 एंड ಹೇಳಬೇಕಂದ್ರೆ ನಿಜವಾಗ್ಲೂ ಹೇಳಬೇಕಂದ್ರೆ ಎಪಿಸೋಡ್ ನಂಬರ್ 13 ಆಲ್ರೆಡಿ ರೆಕಾರ್ಡ್ ಆಗಿತ್ತು ನಿನ್ನೆ ದಿನ, ಬಟ್ ಅಪ್ಲೋಡ್ ಮಾಡಿಲ್ಲ. ಯಾಕಂದ್ರೆ ನಾನು ನಿನ್ನೆ ದಿನ ಏನು ಕೆಲಸ ಮಾಡಿದ್ದೆ ಅದನ್ನ ನಾನು ನಿಮಗೆ ಇವಾಗ ಸ್ವಲ್ಪ ಮೇಲೆ ತೋರಿಸ್ತೀನಿ. ಪೂರ್ತಿ ತೋರಿಸಲ್ಲ, ಯಾಕಂದ್ರೆ ಇವತ್ತಿನ ವಿಡಿಯೋದಲ್ಲಿ ನಾವು ಬೇರೆಯೇ ಸ್ವಲ್ಪ ಕೆಲಸ ಮಾಡೋದ್ರಲ್ಲಿದ್ದೀವಿ. ಆ್ಯಂಡ್ ಗೈಸ್, ಹೇಳ್ಬೇಕಂದ್ರೆ ಈ ಒಂದು ಜಾಗ ನಿಮಗೆ ನೆನಪಿರ್ಬೋದು, ನಾನು ಇಲ್ಲಿ ಮೈನಿಂಗ್ನ ಮಾಡ್ತಾ ಇದ್ದೆ. ಆ್ಯಂಡ್ ಪೂರ್ತಿ ನನಗೇನು 5 ಲೆವೆಲ್ವರೆಗೂ ಹೋಗ್ಬೇಕಾಯ್ತು, ಅಂದರೆ 5 ಲೆವೆಲ್ 5ವರೆಗೂ ಹೋಗಬೇಕಾಯ್ತು, ಅಲ್ಲಿವರೆಗೂ ಹೋಗಿದ್ದೆ ಕೂಡ. ಆ್ಯಂಡ್ ಏನು ಫಾರ್ಮ್ನ ಬಿಲ್ಡ್ ಮಾಡಬೇಕಾಯ್ತು ಅದನ್ನು ಕೂಡ ಮಾಡಿದ್ದೆ. ಅಂದರೆ ಇದು ಹೇಳ್ಬೇಕಂದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದು ಸ್ಲೈಮ್ ಚಂಕ್, ಅದಕ್ಕೋಸ್ಕರ ನಾನು ಮೈನಿಂಗ್ನ ಮಾಡ್ತಾ ಇದ್ದಿದ್ದು. ಬಟ್ ಅನ್ಫಾರ್ಚುನೇಟ್ಲಿ ಈ ಒಂದು ಫಾರ್ಮ್ನಲ್ಲಿ ಯಾವುದೇ ಸ್ಲೈಮ್ ಸ್ಪಾನ್ ಆಗ್ತಾ ಇಲ್ಲ. ಯಾಕೆ ಅನ್ನೋದು ನನಗೆ ಗೊತ್ತಿಲ್ಲ. ಗೇಮ್ ಡಿಫಿಕಲ್ಟಿ ಏನಿದೆ ಅದನ್ನು ಚೇಂಜ್ ಮಾಡಿ ನೋಡಿದೆ, ಎಲ್ಲನೂ ಮಾಡಿ ನೋಡಿದೆ. ಬಟ್ ಆದರೂ ಕೂಡ ಇದರಲ್ಲಿ ಯಾವುದೇ ರೀತಿಯಂತಹ ಸ್ಲೈಮ್ಸ್ ಏನಾಗ್ತಾ ಇಲ್ಲ, ಸ್ಪಾನ್ ಆಗ್ತಾ ಇಲ್ಲ. ವಿಡಿಯೋಗಳಲ್ಲಿ ಅಂದರೆ ಟ್ಯುಟೋರಿಯಲ್ಸ್ ಏನಿದೆ ಅದರಲ್ಲಿ ಹೇಳ್ತಾರೆ ಏನಂದರೆ ನೀವು ಏನು ಮಾಡಿ ಗೇಮ್ನ ಪೀಸ್ಫುಲ್ ಮಾಡಿ, ಆಮೇಲೆ ಮತ್ತೆ ಹಾರ್ಡ್ ಮೋಡ್ ಮಾಡಿ ಏನಾಗುತ್ತೆ, ವರ್ಕ್ ಆಗುತ್ತೆ ಅದು ಇದು ಅನ್ನೋದು. ಬಟ್ ಹೇಳ್ಬೇಕು ಅಂದರೆ ಇಲ್ಲಿಂದ ಕಾಣಿಸ್ಬೋದು, ನಿಮಗೆ ಏನು ಮಾಡ್ತೀನಿ ಸೆಟ್ಟಿಂಗ್ಸ್ನ ತೋರಿಸ್ತೀನಿ, ಇಲ್ಲಿ ಕಾಣಿಸ್ಬೋದು ನನಗೆ ಡಿಫಿಕಲ್ಟಿ ಹಾರ್ಡ್ನಲ್ಲಿದೆ. ಬಟ್ ಆದರೂ ಕೂಡ ಇಲ್ಲಿ ಯಾವುದೇ ಸ್ಲೈಮ್ ಏನಾಗ್ತಾ ಇಲ್ಲ, ಸ್ಪಾನ್ ಆಗ್ತಾ ಇಲ್ಲ. ಆ್ಯಂಡ್ ಇನ್ನೊಂದು ಮಾತು ಏನಂದರೆ, ಅಕ್ಕಪಕ್ಕ ಇರೋ ಎಲ್ಲ ಕೇವ್ಸ್ನ ಏನು ಮಾಡಿದ್ದೀನಿ ಲೈಟಿಂಗ್ ಮಾಡಿದ್ದೀನಿ. ಅಂದರೆ ಆ ಒಂದು ಫಾರ್ಮ್ ಅಕ್ಕಪಕ್ಕ ಏನು ಕೇವ್ಸ್ ಇದೆ ಅದನ್ನು ಕೂಡ ಲೈಟಿಂಗ್ ಮಾಡಿದ್ದೀನಿ. ಬಟ್ ಆದರೂ ಕೂಡ ಅನ್ಫಾರ್ಚುನೇಟ್ಲಿ ಅದರಲ್ಲಿ ಯಾವುದೇ ರೀತಿ ಅಂತ ಸ್ಲೈಮ್ ಸ್ಪಾನ್ ಆಗ್ತಾ ಇಲ್ಲ. ಸೊ ನಮಗೆ ಸ್ಲೈಮ್ ಅಂದರೆ ಮೇ ಬಿ ಪಾಕೆಟ್ ಎಡಿಷನಲ್ಲಿ ಸ್ಲೈಮ್ ಫಾರ್ಮ್ಗೆ ಬೇರೆ ಏನಾದರೂ ಸೊಲ್ಯೂಷನ್ನ ಹುಡುಕಕ್ಕಾಗುತ್ತೆ, ಅಲ್ಲಿವರೆಗೂ ನಮ್ಮ ಹತ್ರ ಯಾವುದೇ ರೀತಿಯಂಥ ಸ್ಲೈಮ್ ಫಾರ್ಮ್ ಏನಾಗಲ್ಲ ಇರಲ್ಲ. ಅದು ಅಲ್ಲದೆ ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಏನು ಅಂದರೆ ನಮ್ಮ ಸ್ವಾಂಪ್ ಬಯೋಮ್. ಸ್ವಾಂಪ್ ಬಯೋಮ್ನಲ್ಲೂ ಅಷ್ಟೇ ಸ್ಲೈಮ್ ಸ್ಪೇನ್ ಏನು ಸ್ಪಾನ್ ಆಗುತ್ತೆ ಅದು ಓನ್ಲಿ ಆಕಾಶದಲ್ಲಿ ಏನು ಮೂನ್ ಇರುತ್ತೆ ಅಂದರೆ ಚಂದ್ರ ಏನಿರುತ್ತೆ ಅಂಥ ಟೈಮ್ನಲ್ಲಿ ಮಾತ್ರ ಸ್ಪಾನ್ ಆಗುತ್ತೆ, ಅದು ಕೂಡ ಫುಲ್ ಮೂನ್ ಇದ್ದ ಟೈಮ್ನಲ್ಲಿ ಮಾತ್ರ. ಎಲ್ಲ ಟೈಮ್ನಲ್ಲಿ ಸ್ಪಾನ್ ಆಗಲ್ಲ, ಇದು ಕೂಡ ನನಗೆ ಗೊತ್ತಾಗಿರೋಂಥ ವಿಷಯ. ಅದರಿಂದಾಗಿ ಸ್ಲೈಮ್ಗೆ ಸ್ವಲ್ಪ ಕಷ್ಟಪಡಬೇಕಾಗುತ್ತೆ. ಬಟ್ ಐ ಥಿಂಕ್ ಇಟ್ಸ್ ಓಕೆ, ನೋ ಪ್ರಾಬ್ಲಮ್. ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ ನಮ್ಮ ಸ್ವಾಂಪ್ ಕಡೆಗೆ. ಯಾಕಂದರೆ ಅಲ್ಲೊಂದು ಫಾರ್ಮ್ನ ಬಿಲ್ಡ್ ಮಾಡೋದಿದೆ. ಹಿಂದಿನ ವಿಡಿಯೋದಲ್ಲಿ ನಿಮಗೆ ಗೊತ್ತಿರ್ಬೋದು, ನಾನು ಸ್ಲೈಮ್ನ ಕಲೆಕ್ಟ್ ಮಾಡೋಕೆ ಹೋದಾಗ ಅಲ್ಲಿ ನನಗೊಂದು ಸ್ಟ್ರಕ್ಚರ್ ಸಿಕ್ಕಿತ್ತು, ಯಾವುದಂದರೆ ವಿಚ್ ಹಾರ್ಟ್. ನಿಮಗೆ ನೆನಪಿರ್ಬೋದು ಆ ವಿಚ್ ಹಾರ್ಟ್ನ ನಾವು ಇವತ್ತು ಫಾರ್ಮ್ಗೆ ಕನ್ವರ್ಟ್ ಮಾಡೋದ್ರಲ್ಲಿದ್ದೀವಿ. ಅದು ಗನ್ ಪೌಡರ್, ರೆಡ್ ಸ್ಟೋನ್, ಗ್ಲೋ ಸ್ಟೋನ್ ಡಸ್ಟ್, ಅದೇ ರೀತಿಯಾಗಿ ಪೋಷನ್ ಫಾರ್ಮ್. ಅಂದರೆ ತುಂಬ ಐಟಮ್ ಅದರಲ್ಲಿ ನಮಗೆ ಏನಾಗುತ್ತೆ ನೋಡೋದಕ್ಕೆ ಸಿಗುತ್ತೆ. ಎನಿವೇಸ್, ನಾನು ಏನು ಮಾಡ್ತೀನಿ, ಸ್ವಾಂಪ್ನ ರೀಚ್ ಆಗ್ತೀನಿ, ಆಮೇಲೆ ಸಿಗ್ತೀನಿ ಫಾರ್ಮ್. ನಿಮಗೆ ಏನು ಮಾಡ್ತೀನಿ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ, ಯಾವತ್ತಿ ಫಾರ್ಮ್ ರೆಡಿ ಆಗುತ್ತೆ, ಯಾವತ್ತು ನೀವು ರೆಡಿ ಮಾಡಬೇಕು ಅನ್ನೋದು. ಓಕೆ ಗೈಸ್, ಫೈನಲಿ ಇಲ್ಲಿ ನಾನಾಗಿದ್ದೀನಿ, ಅಂದರೆ ಸ್ವಾಂಪ್ಗೆ ರೀಚ್ ಆಗಿದ್ದೀನಿ. ಆ್ಯಂಡ್ ನಮ್ಮ ವಿಚ್ ಹಟ್ಗೆ ಏನಾಗಿದ್ದೀನಿ ರೀಚ್ ಆಗಿದ್ದೀನಿ. ಆ್ಯಂಡ್ ಹೇಳ್ಬೇಕು ಅಂದರೆ ಮೇ ಬಿ ಇದು ಯಾವುದಾದ್ರೂ ಪೋರ್ಷನ್ ಕೂಡ ಇರ್ಬೋದು, ನನಗೆ ಗೊತ್ತಿಲ್ಲ. ಬಟ್ ಎನಿವೇಸ್, ಇವಾಗ ನೀವು ಫಸ್ಟ್ ಆಫ್ ಆಲ್ ಮಾಡಬೇಕಾಗಿರೋದೇನು, ಈ ಒಂದು ಫಾರ್ಮ್ನ ನೀವು ಬಿಲ್ಡ್ ಮಾಡ್ತೀರ ಅಂದರೆ ವಿಚ್ ಹಟ್ ಒಳಗೆ ಬನ್ನಿ. ಆ್ಯಂಡ್ ದೆನ್ ಇಲ್ಲಿಂದ ಈ ಐಟಮ್ಸ್ ಏನಿದೆ ಇದನ್ನು ಏನು ಮಾಡಿ ಬ್ರೇಕ್ ಮಾಡ್ಕೊಳ್ಳಿ. ಇಲ್ಲಿಂದ ಕಾಣಿಸ್ತಿರ್ಬೋದು ಈ ಕೋಲ್ಡ್ರೋನ್ ಕೂಡ ಇದೆ, ಇದನ್ನು ಕೂಡ ಬ್ರೇಕ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಪಾಟ್ ಏನಿದೆ ಪಾಟ್ ಕೂಡ ನಮಗೆ ಅವಶ್ಯಕತೆ ಇಲ್ಲ, ಇದನ್ನು ಕೂಡ ಬ್ರೇಕ್ ಮಾಡ್ಕೊಳ್ಳಿ. ಇವಾಗ ಒಂದು ವೇಳೆ ನಿಮಗೆ ವಿಚ್ ಹಟ್ ಒಳಗೆ ನಿಮಗೆ ವಿಚ್ ನೋಡೋದಕ್ಕೆ ಸಿಕ್ಕಿಲ್ಲ ಅಂದರೆ ಸಿಂಪಲ್ ಆಗಿ ಏನು ಮಾಡಿ ನಿಮ್ಮ ಗೇಮ್ ಸೆಟ್ಟಿಂಗ್ಸ್ಗೆ ಹೋಗಿ. ಆ್ಯಂಡ್ ದೆನ್ ನಿಮ್ಮ ಡಿಫಿಕಲ್ಟಿ ಏನಿದೆ ಇದನ್ನು ಪೀಸ್ಫುಲ್ಗೆ ಸೆಟ್ ಮಾಡ್ಕೊಳ್ಳಿ. ಯಾಕಂದರೆ ಏನಾಗುತ್ತೆ ಅಂದರೆ ಇಲ್ಲಿಂದ ನೀವು ಒಂದ್ಸಲ ಒಂದು ವೇಳೆ ವಿಚ್ನ ನೀವು ಕಿಲ್ ಮಾಡಿದರೂ ಕೂಡ ಮತ್ತೆ ವಿಚ್ನಾತೆ ಸ್ಪಾನ್ ಆಗುತ್ತೆ. ಅಂಥ ಟೈಮ್ನಲ್ಲಿ ನೀವು ಇಲ್ಲಿಂದ ಒಂದು ವೇಳೆ ನಿಮ್ಮ ವಿಚ್ ಅಟ್ಯಾಕ್ ಬಂದಾಗ ನಿಮಗೆ ವಿಚ್ ಇಲ್ಲಿಂದ ಸಿಕ್ಕಿಲ್ಲ ಅಂದರೆ ಅದರ ಅರ್ಥ ಇಲ್ಲಿ ಸ್ಪಾನ್ ಆಗಿರೋ ವಿಚ್ ಏನಿದೆ ಅದು ಎಲ್ಲ ಹೊರಗಡೆ ಹೋಗಿದೆ ಅನ್ನೋದು. ಇದರಿಂದ ಏನಾಗುತ್ತೆ, ನೀವು ಇಲ್ಲಿಂದ ಫಾರ್ಮ್ ಬಿಲ್ಡ್ ಮಾಡಿದ ನಂತರ ಆ ವಿಚ್ ಎಲ್ಲವರೆಗೂ ಸಾಯಲ್ಲ, ಅಲ್ಲಿವರೆಗೂ ಇಲ್ಲಿ ಯಾವುದೇ ರೀತಿ ಅಂತ ನಿಮಗೆ ಏನು ನೋಡೋದಕ್ಕೆ ಸಿಗಲ್ಲ, ವಿಚ್ ಸ್ಪಾನ್ ಆಗಲ್ಲ. ಅದರಿಂದಾಗಿ ಪೀಸ್ಫುಲ್ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ, ಹಾಸ್ಟೆಲ್ ಮೊಬ್ಸ್ ಎಲ್ಲನೂ ಏನಾಗುತ್ತೆ ಡಿಸ್ಪಾನ್ ಆಗುತ್ತೆ, ನಿಮಗೆ ಯಾವುದೇ ರೀತಿ ಅಂತ ಟೆನ್ಷನ್ ಇರಲ್ಲ. ಇವಾಗ ನೀವು ಮಾಡಬೇಕಾದ್ರೆ ಇಲ್ಲಿಂದ ಒಳಗೆ ಬಂದಿದ ನಂತರ ಈ ಸೈಡಿಗೆ ಬನ್ನಿ. ಆ್ಯಂಡ್ ದೆನ್ ಈ ಫಸ್ಟ್ ಬ್ಲಾಕ್ ಏನಿದೆ ಅದನ್ನು ಬಿಟ್ಟಾಕಿದ ನಂತರ ನಿಮಗೆ ಈ ಒಂದು ಬ್ಲಾಕ್ನ ರಿಮೂವ್ ಮಾಡಬೇಕು. ರಿಮೂವ್ ಮಾಡಿದ ನಂತರ ಇಲ್ಲಿಂದ ಒಂದು ಯಾವುದಾದ್ರೂ ಬ್ಲಾಕ್ನ ಪ್ಲೇಸ್ ಮಾಡ್ಬೋದು ನಿಮ್ಮ ಬಿಲ್ಡಿಂಗ್ ಬ್ಲಾಕ್ನ ಬಿಟ್ಟು. ಫಾರ್ ಎಕ್ಸಾಂಪಲ್, ಇವಾಗ ನಾನು ಬಿಲ್ಡಿಂಗ್ ಬ್ಲಾಕ್ಗೆ ಏನು ಯೂಸ್ ಮಾಡ್ತೀನಿ ಅಂದರೆ ಇಲ್ಲಿಂದ ಸ್ಟೋನ್ ಬ್ಲಾಕ್ನ ಯೂಸ್ ಮಾಡ್ತೀನಿ. ಅದಕ್ಕಿಂತ ಡಿಫ್ರೆಂಟ್ ಆಗಿರೋ ಬ್ಲಾಕ್ ಯಾವುದು ಅಂದರೆ ನಂದು ಕಬಲ್ ಸ್ಟೋನ್. ನಾನು ಏನು ಮಾಡ್ತೀನಿ, ಕಬಲ್ ಸ್ಟೋನ್ನ ಏನು ಮಾಡ್ತೀನಿ ಪ್ಲೇಸ್ ಮಾಡ್ತೀನಿ. ಅದಾಗಿದ ನಂತರ ಈ ಮೂರು ಬ್ಲಾಕ್ನ ರಿಮೂವ್ ಮಾಡಿ, ಮೂರು ಬ್ಲಾಕ್ನ ಇಲ್ಲಿಂದ ರಿಮೂವ್ ಮಾಡಿದ ನಂತರ ನಿಮ್ಮ ಬಿಲ್ಡಿಂಗ್ ಬ್ಲಾಕ್ ಏನಿದೆ ಅಂದರೆ ನೀವು ಸ್ಟೋನ್ ಯೂಸ್ ಮಾಡ್ಬೋದು, ಏನು ಬೇಕಾದರೂ ಯೂಸ್ ಮಾಡ್ಬೋದು, ಅದನ್ನು ಇಲ್ಲಿಂದ ಈ ರೀತಿಯಾಗಿ ಪ್ಲೇಸ್ ಮಾಡ್ಕೊಳ್ಳಿ. ಇವಿಷ್ಟು ಮಾಡಿದಂದ್ರೆ ನೀವು ಮಾಡ್ಬೇಕಾದ್ರೇನು, ಉಳಿದಿರೋ ಪೂರ್ತಿ ವಿಚ್ ಹಟ್ಟೆ ಏನಿದೆ ಅಂದರೆ ನೀವು ಇಲ್ಲಿಂದ ಏನು ಮಾಡ್ಕೋತೀರಿ, ಡೆಸ್ಟ್ರಾಯ್ ಮಾಡ್ಬೇಕಂತೆ. ಅಂದರೆ ಈ ರೀತಿಯಾಗಿ ಬ್ರೇಕ್ ಮಾಡ್ಬೇಕಾದ್ರೆ ನಾನು ಏನು ಮಾಡ್ತೀನಿ, ಇದನ್ನು ಈ ಕೆಲಸನ ಫಟಾಫಟ ಇಲ್ಲಿಂದ ಕಂಪ್ಲೀಟ್ ಮಾಡ್ಕೊಂತೀನಿ. ಮುಂದಕ್ಕೆ ಏನು ಮಾಡಬೇಕು, ಯಾವ ಕೆಲಸ ಮಾಡಬೇಕು ಅದನ್ನು ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಹೋಗೈಸ್, ಇಲ್ಲಿಂದ ಕಾಣಿಸ್ಬೋದು ನಮ್ಮ ಪೂರ್ತಿ ವಿಚ್ ಹಟ್ಟೆ ಏನಾಗಿದೆ, ಇಲ್ಲಿಂದ ರಿಮೂವ್ ಆಗಿದೆ ಅಂದರೆ ಡೆಸ್ಟ್ರಾಯ್ ಆಗಿದೆ. ಇವಾಗ ಇಲ್ಲಿಂದ ಒಂದು ಬ್ಲಾಕ್ ಉಳಿದಿತ್ತು, ಅದನ್ನು ಕೂಡ ನಾನು ರಿಮೂವ್ ಮಾಡಿದೆ. ಇದು ಯಾವುದು ನಾನು ಕಲೆಕ್ಟ್ ಮಾಡ್ತಾ ಇಲ್ಲ, ಯಾಕಂದರೆ ನನಗೆ ಅದರ ಅವಶ್ಯಕತೆ ಇಲ್ಲ. ಇದಾಗಿದ್ದರೆ ನೀವು ಮಾಡಬೇಕಾದ್ರೇನು, ಮೇ ಬಿ ಇಲ್ಲಿಂದ ಕೆಳಗಿಂದ ನಂದು ಏನಾಗಿರ್ಬೋದು ಬ್ಲಾಕ್ ಉಳಿದಿರಬಹುದು, ನಾನೊಂದ್ಸಲ ನೋಡ್ಕೊಂತೀನಿ. ಓಕೆ, ಯಾವುದೇ ಬ್ಲಾಕ್ ಉಳಿದಿಲ್ಲ. ಇವಾಗ ನೀವು ಮಾಡಬೇಕಾದ್ರೇನು, ಟೆಂಪ್ರರಿ ಬ್ಲಾಕ್ ಯಾವುದನ್ನಾದರೂ ಎತ್ಕೊಳ್ಳಿ, ಇಲ್ಲಿಂದ ಟೆಂಪ್ರರಿ ಬ್ಲಾಕ್ನ ಎತ್ಕೊಳ್ಳಿ. ಆ್ಯಂಡ್ ದೆನ್ ನಿಮ್ಮೊಂದು ಫಾರ್ಮ್ ಏನಿದೆ ಅಂದರೆ ಈ ಒಂದು ಫಾರ್ಮ್ ಏನಿದೆ ಅಂದರೆ ಈ ಒಂದು ಜಾಗ ಏನಿದೆ ಇದರದ್ದು ಈ ರೀತಿಯಾಗಿ ಪ್ಲೇಸ್ ಮಾಡಿ. ಪ್ಲೇಸ್ ಮಾಡಿದ ನಂತರ ಇಲ್ಲಿಂದ ಪ್ಲೇಸ್ ಮಾಡ್ಕೊಳ್ಳಿ.
ಓಕೆಸ್ ಇವಿಷ್ಟು ಕವರ್ ಮಾಡಿದ ನಂತರ ಮತ್ತೆ ಏನ್ಮಾಡಿ ಮತ್ತೆ ಒಂದು ಲೈನ್ ಇಲ್ಲಿಂದ ಏನ್ಮಾಡಿ ಈ ರೀತಿಯಾಗಿ ಪ್ಲೇಸ್ ಮಾಡ್ಕೊಳ್ಳಿ. ಅಂದರೆ ಇದು ಡಬಲ್ ಲೇಯರ್ ಬರುತ್ತೆ. ಟೋಟಲ್ ಆಗಿ ಹೇಳಬೇಕು ಅಂದರೆ ಈ ರೀತಿಯಾಗಿ ನಿಮಗೆ ಏನ್ಮಾಡ್ಬೇಕಾಗತ್ತೆ ಇದನ್ನು ಮಾಡಬೇಕಾಗತ್ತೆ. ಓಕೆ ಇವಿಷ್ಟನ್ನು ಮಾಡ್ಕೊಳ್ಳೋಣ. ಆ್ಯಂಡ್ ಇಲ್ಲಿಂದ ಆ್ಯಂಡ್ ಇಲ್ಲಿಂದ ಓಕೆ ಇವಿಷ್ಟ ಆಯಿತು. ಅದಾಗಿದ್ದ ನಂತರ ನೀವು ಮಾಡಬೇಕಾದ್ರೆ ಈ ಕೆಳಗಿಂದ ಬ್ಲಾಕ್ ಏನಿದೆ ಇದನ್ನು ನೀವು ಮೂರು ಬ್ಲಾಕ್ನ ರಿಮೂವ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಅಂದರೆ ಒಂದು ಬ್ಲಾಕ್ನ ಬಿಟ್ಟು ಮೂರು ಬ್ಲಾಕ್ನ ರಿಮೂವ್ ಮಾಡಬೇಕಾಗತ್ತೆ. ಅದಾಗಿದ್ದ ನಂತರ ನಿಮಗೆ ಬೇಕಾಗತ್ತಿನಿಂದ ಒಂದು ಗ್ಲಾಸ್ ಬ್ಲಾಕ್ ಇಲ್ಲಿ ಕಾಣಿಸ್ಬೋದು. ಇದನ್ನು ನಿಮಗೆ ಇಲ್ಲಿಗೆ ಪ್ಲೇಸ್ ಮಾಡ್ಕೊಳ್ಳಿ. ಅಂದರೆ ನಿಮಗೆ ಗ್ಲಾಸ್ ಬ್ಲಾಕ್ ಕಾಣಿಸ್ತಾ ಇಲ್ಲ ಬಿಕಾಸ್ ನಾನು ಏನ್ಮಾಡ್ತಾ ಇದ್ದೀನಿ ಒಂದು ರಿಸೋರ್ಸ್ ಪ್ಯಾಕ್ನ ಯೂಸ್ ಮಾಡ್ತಾ ಇದ್ದೀನಿ. ಅದ್ಯಾವುದು ಅಂದರೆ ಫುಲ್ ಬ್ಲಾಕ್ ರಿಸೋರ್ಸ್ ಪ್ಯಾಕ್. ಇದರಿಂದ ಏನಾಗುತ್ತೆ ನಿಮಗೆ ಅಂದರೆ ಕನೆಕ್ಟೆಡ್ ಗ್ಲಾಸ್ ನೋಡೋದಕ್ಕೆ ಸಿಗುತ್ತೆ ಅಚೀವ್ಮೆಂಟ್. ಅದು ಇದು ಏನೂ ಆಫ್ ಆಗಲ್ಲ. ಸೊ ಇಲ್ಲಿಂದ ಕಾಣಿಸ್ಬೋದು ಈ ರೀತಿಯಾಗಿ ಇದನ್ನು ಏನ್ಮಾಡಿ ಪ್ಲೇಸ್ ಮಾಡ್ಕೊಳ್ಳಿ. ಪ್ಲೇಸ್ ಮಾಡಿದ ನಂತರ ನಿಮ್ಮ ಇಲ್ಲಿನ ಕೆಲಸ ಇವಾಗ ಸದ್ಯಕ್ಕೆ ಏನಾಯಿತು ಮುಗೀತು. ಇವಾಗ ಏನ್ಮಾಡಿ ಇಲ್ಲಿಂದ ಕೆಳಗೆ ಬನ್ನಿ ಕೆಳಗೆ. ಇವಾಗ ನಿಮಗೆ ನಾನು ಸ್ವಲ್ಪ ಮಿಸ್ಸಿಂಗ್ ಆಯಿತು ವಿಡಿಯೋದಲ್ಲಿ. ಅದೇನು ಅಂದರೆ ನನ್ನ ಸ್ಕ್ರೀನ್ ರೆಕಾರ್ಡರ್ ಆಫ್ ಇತ್ತು, ನಾನು ನೋಡಿರಲಿಲ್ಲ. ಇವಾಗ ನೀವು ಮಾಡಬೇಕಾದ್ರೂ ಇವಿಷ್ಟು ಮಾಡಿದ ನಂತರ ಮೇಲ್ಗಡೆ ಪ್ಲಾಟ್ಫಾರ್ಮ್ ಆಗಿದ ನಂತರ ಕೆಳಗಿಂದ ಒಂದು ಇದನ್ನು ಎಕ್ಸ್ಟೆಂಡ್ ಮಾಡಿ. ಎಕ್ಸ್ಟೆಂಡ್ ಮಾಡಿದ ನಂತರ ನಿಮ್ಮ ಈ ಒಂದು ಬ್ಲಾಕ್ ಏನಿದೆ ಬ್ಲಾಕದ್ದು ಲೆಫ್ಟ್ ಸೈಡ್ನಲ್ಲಿ ಒಂದು ಖಾಲಿ ಜಾಗ ಇರುತ್ತೆ, ರೈಟ್ ಸೈಡ್ನಲ್ಲಿ ಒಂದು ಖಾಲಿ ಇರುತ್ತೆ. ರೈಟ್ ಸೈಡ್ನಲ್ಲಿ ಏನ್ಮಾಡಿ ಒಂದು ಇರುತ್ತೆ ಕೆಳಗಿಂದ ಬ್ಲಾಕ್ ಪ್ಲೇಸ್ ಮಾಡಿ. ಅದಾಗಿ ನಂತರ ಪಿಸ್ಟನ್ ಡಯಾಗ್ನಲಿ ಪ್ಲೇಸ್ ಮಾಡಬೇಕು ಇಲ್ಲಿಂದ ಇಲ್ಲೊಂದು. ಅದಾಗಿ ನಂತರ ಈ ಜಾಗನ ಬಿಟ್ಟು ಇಲ್ಲೊಂದು. ಅದಾಗಿ ನಂತರ ಈ ಜಾಗನ ಬಿಟ್ಟು ಅಂದರೆ ಈ ಜಾಗನ ಬಿಟ್ಟು ಇಲ್ಲೊಂದು. ಅದಾಗಿ ನಂತರ ಈ ಜಾಗನ ಬಿಟ್ಟು ಇಲ್ಲೊಂದು. ಇದಿಷ್ಟು ಪ್ಲೇಸ್ ಮಾಡಿದ ನಂತರ ನಿಮ್ಮ ಅಬ್ಸರ್ವರ್ನ ಪ್ಲೇಸ್ ಮಾಡಬೇಕು. ಅಬ್ಸರ್ವರ್ನ ಯಾವ ರೀತಿ ಪ್ಲೇಸ್ ಮಾಡಬೇಕು ಅಂದರೆ ಇಲ್ಲಿಂದ ಒಂದು ಅಬ್ಸರ್ವರ್ ಈ ರೀತಿಯಾಗಿ ಅಂದರೆ ಈ ಒಂದು ಪಿಸ್ಟನ್ ಏನಿರುತ್ತೆ ಪಿಸ್ಟನ್ಗೆ ಈ ರೀತಿಯಾಗಿ. ಅದಾಗಿ ನಂತರ ಈ ಕಡೆಯಿಂದ ಈ ರೀತಿಯಾಗಿ. ಅದಾಗಿ ನಂತರ ಇಲ್ಲಿಂದ ನೋಡಿ ಇಲ್ಲಿಂದ ನಾನು ತೋರಿಸ್ತೀನಿ. ಇಲ್ಲಿಂದ ಈ ಕಡೆಗೆ ಪ್ಲೇಸ್ ಮಾಡಿದರೆ ಇದು ಪಿಸ್ಟನ್ ನೋಡ್ತಾ ಇದೆ. ಅದಾಗಿ ನಂತರ ಈ ಒಂದು ಅಬ್ಸರ್ವರ್ನ ಇಲ್ಲಿಂದ ಪ್ಲೇಸ್ ಮಾಡಿ ಈ ರೀತಿಯಾಗಿ ಕಾಣಿಸ್ಬೋದು. ಈ ರೀತಿಯಾಗಿ ನಿಮ್ದೇನಾಗುತ್ತೆ ಪ್ಲೇಸ್ ಆಗುತ್ತೆ. ಅದಾಗಿ ನಂತರ ಒಂದಿಲ್ಲಿಂದ ಹೋಗಪ್ಪ ನೀನು ಇಲ್ಲಿಂದ ಒಂದಿಲ್ಲಿಂದ ಈ ರೀತಿಯಾಗಿ. ಅದಾಗಿ ನಂತರ ಮತ್ತೆ ಒಂದು ಇಲ್ಲಿಂದ ಈ ರೀತಿಯಾಗಿ. ಓವರಾಲ್ ನಿಮಗೆ 8 ಅಬ್ಸರ್ವರ್ ಏನಾಗುತ್ತೆ ಇಲ್ಲಿಂದ ಪ್ಲೇಸ್ ಆಗುತ್ತೆ. ಸಾರಿ ಇಲ್ಲಿಂದ ಕೆಳಗೆ ಬನ್ನಿ. ಆ್ಯಂಡ್ ನಾನೇನು ಮಾಡ್ತೀನಿ ಇಲ್ಲಿಂದ ಈ ರೀತಿ. ಅದಾಗಿ ನಂತರ ಲಾಸ್ಟ್ ಅಬ್ಸರ್ವರ್ ಏನಿದೆ ಅದನ್ನು ಈ ರೀತಿಯಾಗಿ ಪ್ಲೇಸ್ ಮಾಡಬೇಕು. ಟೋಟಲ್ ಆಗಿ ಈ ರೀತಿಯಾಗಿ ಏನಾಗುತ್ತೆ ನಿಮ್ಮದು ಪ್ಲೇಸ್ ಆಗುತ್ತೆ. ಇವಾಗ ನೀವೇನು ಮಾಡಿ ಇಲ್ಲಿಂದ ಲಿವರ್ ಎತ್ಕೊಳ್ಳಿ. ನಿಮ್ಮ ಲಿವರ್ನಲ್ಲಿ ಇಲ್ಲಿಂದ ನೀವು ಟೆಸ್ಟ್ ಮಾಡ್ಕೊಬೋದು ಇದನ್ನು. ಇಲ್ಲಿಗೆ ಪ್ಲೇಸ್ ಮಾಡ್ತೀನಿ. ಆ್ಯಂಡ್ ದೆನ್ ಇದನ್ನು ಆನ್ ಮಾಡಿದರೆ ಒಂದು ಸಲಕ್ಕೆ ಇದು ರನ್ ಆಗುತ್ತೆ. ಆಫ್ ಮಾಡಿದ್ರೆ ಮತ್ತೆ ಏನಾಗುತ್ತೆ ಇದು ಇನ್ಫಿನಿಟ್ ಏನಾಗುತ್ತೆ ರನ್ ಆಗೋದು ಸ್ಟಾರ್ಟ್ ಆಗುತ್ತೆ. ಇವಾಗ ನಾನೇನು ಮಾಡ್ತೀನಿ ಇದನ್ನು ಇಲ್ಲಿಂದ ರಿಮೂವ್ ಮಾಡ್ಕೊಂತೀನಿ. ಯಾಕಂದರೆ ಇವಾಗ ನನಗೆ ಇದರ ಅವಶ್ಯಕತೆ ಇಲ್ಲ. ಇವಾಗ ಸದ್ಯಕ್ಕೆ ನೀವು ಮಾಡಬೇಕಾದ್ರೇನು ಇಲ್ಲಿಂದ ಒಂದು ಲೇಯರ್ ಇಲ್ಲಿಂದ ಈ ರೀತಿಯಾಗಿ ಕವರ್ ಮಾಡಬೇಕಾಗತ್ತೆ ಇದನ್ನು. ಅಂದರೆ ಪೂರ್ತಿ ಒಂದು ಲೇಯರ್ ನೀವಿಲ್ಲಿಂದ ಏನ್ಬೇಕಾಗತ್ತೆ ಇದನ್ನು ಈ ರೀತಿಯಾಗಿ ಕವರ್ ಮಾಡಬೇಕಾಗತ್ತೆ. ನಾನು ಇದನ್ನು ಕವರ್ ಮಾಡ್ಕೊಂತೀನಿ. ಇಲ್ಲಿ ಕಾಣಿಸ್ತಿರ್ಬೋದು ಒನ್ ರೌಂಡ್ ಪೂರ್ತಿಯಾಗಿ. ಓಕೆ ಇಲ್ಲಿಂದ ಕಾಣಿಸ್ತಿರ್ಬೋದು ಈ ರೀತಿಯಾಗಿ ಕವರ್ ಮಾಡಿದ್ದಾಯಿತು. ಇವಾಗ ನೀವೇನು ಮಾಡ್ಬೋದು ಇಲ್ಲಿಂದ ನಿಮ್ಮೊಂದು ಲಿವರ್ ಏನಿದೆ ಅದನ್ನು ಎತ್ಕೊಳ್ಳಿ. ಪಿಸ್ಟನ್ನೇ ಇದ್ದಿದೆ, ಪಿಸ್ಟನ್ ಯಾವುದರಲ್ಲಿ ಇದೆ ಅದೇ ಜಾಗಕ್ಕೆ ಏನ್ಮಾಡಿ ಇಲ್ಲಿಂದ ಲಿವರ್ನ ಪ್ಲೇಸ್ ಮಾಡಿ ಆಫ್ ಮಾಡ್ಕೊಳ್ಳಿ. ಇದೇನಾಗುತ್ತೆ ನಿಮ್ಮದು ಆಫ್ ಆಗುತ್ತೆ. ಅದಾಗಿ ನಂತರ ನೀವು ಮಾಡಬೇಕಾದ್ರೇನು ಇಲ್ಲಿಂದ ಬನ್ನಿ. ಆ್ಯಂಡ್ ನಿಮ್ಮೊಂದು ಇದೇನಿದೆ ಪಿಸ್ಟನ್ನಲ್ಲಿ ಅಂದರೆ ನಿಮ್ಮ ಬ್ಲಾಕ್ ಏನಿದೆ ಅದನ್ನು ಏನ್ಮಾಡಿ ಈ ಒಂದು ಪಿಸ್ಟನ್ ಅದು ಇದು ಏನಿಟ್ಟಿದ್ರೆ ಈ ಎಲ್ಲ ಜಾಗಕ್ಕೂ ಏನ್ಮಾಡಿ ಇಲ್ಲಿಂದ ಇದನ್ನು ಕ್ಲೋಸ್ ಮಾಡ್ಕೊಳ್ಳಿ ಪೂರ್ತಿಯಾಗಿ. ಅಂದರೆ ಪೂರ್ತಿ ಹಿಂದಿನಿಂದ ಮುಂದೆ ಪೂರ್ತಿ ನಾಲ್ಕು ಸೈಡ್ಗೂ ನೀವು ಇದನ್ನು ಕವರ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಕಾಣಿಸ್ತಿರ್ಬೋದು ಈ ರೀತಿಯಾಗಿ ಕವರ್ ಆಯಿತು. ಆ್ಯಂಡ್ ನೀವು ಬೇಕು ಅಂತಂದರೆ ಇಲ್ಲಿಂದ ಒಂದು ಜಾಗನ ಈ ರೀತಿಯಾಗಿ ಫಸ್ಟ್ ಆಫ್ ಆಲ್ ಇಲ್ಲಿಂದ ಬಿಡ್ಬೋದು. ಇಲ್ಲಾಂತಂದರೆ ಏನ್ಬಿಡೋದು ಇದನ್ನು ಇಲ್ಲಿಂದ ಏನ್ಬಿಡ್ಕೋತೆ. ನಿಮಗೆ ಸಿಂಪಲಾಗಿ ಕೆಲಸ ಏನಿರೋದಷ್ಟು ಇಲ್ಲಿಂದ ಏನಂದರೆ ನಿಮಗೆ ಸಿಂಪಲಾಗಿ ಒಂದು ಟ್ರೈಡೆಂಟ್ನ ಬಿಸಾಕೋ ಕೆಲಸ ಮಾತ್ರ ಇರೋದು. ಅದು ಬಿಟ್ಟರೆ ಬೇರೆ ಯಾವುದೇ ಕೆಲಸ ಇಲ್ಲ. ಟ್ರೈಡೆಂಟ್ನ ಎತ್ಕೊಳ್ಳಿ, ಮುಂದೆ ಇರೋವಂಥ ಪಿಸ್ಟನ್ ಇದೆ ಆ ಪಿಸ್ಟನ್ಗೆ ಕರೆಕ್ಟಾಗಿ ಥ್ರೋ ಮಾಡಿ. ಓಕೆ ನಂದು ಟ್ರೈಡೆಂಟ್ ಇಲ್ಲೇ ಬಿತ್ತು. ಅದಕ್ಕೆ ನೀವೇನ್ಬಿಡೋದು ಇಲ್ಲಿಂದ ನಿಮ್ಮೊಂದು ಜಾಗನ ಮೇಲಿಂದನೂ ಬಿಟ್ಬಿಡ್ಬೋದು. ಓಕೆ ಇವಾಗ ಕಾಣಿಸ್ತಿರ್ಬೋದು ಅದೇನಾಯಿತು ಅಲ್ಲಿಗೆ ಹೋಯಿತು. ಇವಾಗ ನಾನು ಏನು ಮಾಡ್ತೀನಿ ಇಲ್ಲಿಂದ ನಮ್ಮೊಂದು ಬ್ಲಾಕ್ ಏನು ಇಡ್ಬೇಕಾಯ್ತು ಅದನ್ನು ಇಟ್ಬಿಡ್ತೀನಿ. ಸೊ ಇದಾಯಿತು. ಇವಾಗ ಇವಿಷ್ಟು ಮಾಡಿದ ನಂತರ ನೀವು ಇವಾಗ ಮಾಡ್ಬೇಕಾದ್ರೇನು ಈ ಒಂದು ಜಾಗ ಏನಂದರೆ ಇವಾಗ ತಾನೇ ಥ್ರೋ ಮಾಡಿದರೆ ಅದೇ ಜಾಗದಿಂದ ಏನ್ಮಾಡಿ ಇಲ್ಲಿಂದ ಸ್ವಲ್ಪ ಡಿಗ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ನೀವು ಏನ್ಮಾಡೋದು ಡಿಗ್ ಮಾಡ್ಕೊಬೋದು. ಇದರಿಂದ ಏನಾಗುತ್ತೆ ನಿಮ್ಮೊಂದು ಇದೇನಿರುತ್ತೆ ಅಂದರೆ ನಿಮ್ಮೊಂದು ಬ್ಲಾಕ್ ಏನಿರುತ್ತೆ ಅದು ನಿಮಗೆ ನೋಡೋದಕ್ಕೆ ಸಿಗುತ್ತೆ. ನಿಮ್ಮ ಕಾಣಿಸ್ತಿರ್ಬೋದು ಇಲ್ಲಿಂದ ಈ ರೀತಿಯಾಗಿ ಡಿಗ್ ಮಾಡ್ಕೊಳ್ಳಿ. ಅದಾಗಿದ ನಂತರ ನಿಮ್ಮಿಂದ ಏನ್ಬಿಡೋದು ಒಂದೆರಡು ಬ್ಲಾಕ್ನ ಈ ರೀತಿಯಾಗಿ ಡಿಗ್ ಮಾಡ್ಬೋದು 1 2. ಆ್ಯಂಡ್ ನಾನು ಏನ್ಮಾಡ್ತೀನಿ ಇಲ್ಲಿಂದ ಕೆಳಗೆ ಹೋಗ್ತೀನಿ. ಇದನ್ನು ಏನ್ಮಾಡ್ತೀನಿ ಇಲ್ಲಿಂದ ಡಿಗ್ ಮಾಡ್ಕೊಂಡು ಸ್ಟೇರ್ ಥರ ಮಾಡ್ಕೊತೀನಿ. ಅದಾಗಿದ ನಂತರ ನೀವು ಇಲ್ಲಿಂದ ಈ ರೀತಿಯಾಗಿ ಡಿಗ್ ಮಾಡಿದ್ರೆ ನಿಮಗೆ ಇಲ್ಲಿಂದ ಕಾಣಿಸ್ತಿರ್ಬೋದು ಇಲ್ಲಿಂದ ಮತ್ತೆ ಒಂದು ಬ್ಲಾಕ್ನ ಡಿಗ್ ಮಾಡ್ತೀನಿ ನಾನು. ಯಾಕಂದರೆ ಸ್ವಲ್ಪ ಕೆಳಗೆ ಹೋಗೋಣ. ಆ್ಯಂಡ್ ಸ್ಟೇರ್ ಕೇಸ್ ಆಮೇಲೆ ಮಾಡ್ಕೊಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇಲ್ಲಿಂದ 1 2 & 1. ಓಕೆ ಇದು ಆಲ್ರೆಡಿ ಜಾಗ ಖಾಲಿ ಇತ್ತು. ಇದನ್ನು ಏನು ಮಾಡ್ತೀನಿ ಫಿಲ್ ಮಾಡ್ತೀನಿ. ಫಿಲ್ ಮಾಡಿದ ನಂತರ ನಾವು ಇಲ್ಲಿಂದ ಕೈಯಿಂದನೇ ರಿಮೂವ್ ಮಾಡ್ಕೊಳ್ಳೋಣ. ಇಲ್ಲಿಂದ ನೀವು ಇದನ್ನು ಮೇಲ್ಗಡೆ ಡಿಗ್ ಮಾಡಿ ನೋಡಿದ್ರೆ ನಿಮಗೇನಾಗುತ್ತೆ ಗೊತ್ತಾಗುತ್ತೆ. ಕಾಣಿಸ್ತಿರ್ಬೋದು ಈ ಜಾಗ ನಮ್ಮದೇನಿದೆ ನಮ್ಮೊಂದು ಏರಿಯಾ ಅಂದರೆ ಈ ಜಾಗದಲ್ಲಿ ನಮಗೇನಾಗುತ್ತೆ ಲೂಟ್ನ ಕಲೆಕ್ಟ್ ಮಾಡಬೇಕು. ನಮಗೇನೇನು ಲೂಟ್ ಸಿಗುತ್ತೆ ಅದು ಅದಕ್ಕೋಸ್ಕರ ನಾವು ಮಾಡಬೇಕಾದ್ರೇನು ಇಲ್ಲಿಂದ ಸಿಂಪಲಾಗಿ ಈ ಒಂದೆರಡು ಬ್ಲಾಕ್ನ ಏನು ಮಾಡ್ಕೊಳ್ಳಿ ಇಲ್ಲಿಂದ ರಿಮೂವ್ ಮಾಡ್ಕೊಳ್ಳಿ. ಒಂದೆರಡು ಬ್ಲಾಕ್ನ ರಿಮೂವ್ ಮಾಡಿ ಅದಾಗಿದ ನಂತರ ಇದನ್ನ ಏನ್ಮಾಡಿ ಇಲ್ಲಿಂದ ಡಿಗ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಆ್ಯಂಡ್ ಮೇಲ್ಗಡೆಗೆ ಏನಿದೆ ನಿಮ್ಮ ಬ್ಲಾಕ್ ಏನು ಪ್ಲೇಸ್ ಮಾಡ್ಬೇಕು ಅದನ್ನು ಪ್ಲೇಸ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ಇವಾಗ ಎತ್ಕೊಳ್ಳಿ ನಿಮ್ಮ ಡಬಲ್ ಚೆಸ್ಟ್. ಇಲ್ಲಿಂದ
ಇನ್ನ ಇಲ್ಲಿಂದ ಐಟಮ್ಸ್ ಆರ್ಡರ್ ಮಾಡ್ತೀರಾ ಅಂದ್ರೆ ಡಬಲ್ ಚೆಸ್ಟ್ ಪ್ಲೇಸ್ ಮಾಡಕ್ ಹೋಗ್ಬಿಡಿ, ಸಿಂಗಲ್ ಚೆಸ್ಟ್ ಮಾಡಿ, ಡಬಲ್ ಚೆಸ್ಟ್ ನಿಮಗೆ ಪ್ರಾಬ್ಲಮ್ ನ ಕ್ರಿಯೇಟ್ ಮಾಡುತ್ತೆ. ಅದಕ್ಕಿಂತ ಕ್ರೌಚ್ ಆಗಿ ಹೊಪ್ಪರ್ ನ ಪ್ಲೇಸ್ ಮಾಡಿ, ಹೊಪ್ಪರ್ ಮೇಲೆ ನೀವು ಇಲ್ಲಿಂದ ಕ್ರೌಚ್ ಆಗಿ ಏನ್ ಮಾಡಿ ರೈಲ್ ನ ಪ್ಲೇಸ್ ಮಾಡಿ, ಇಲ್ಲಿ ಕಾಣಿಸ್ತಿರಬಹುದು ರೈಲ್ ನ ಪ್ಲೇಸ್ ಮಾಡಿ, ಇದ್ರ ಮೇಲೆ ಕ್ರೌಚ್ ಆಗಿ, ಅದಾಗಿಂತರ ಇದ್ರ ಮೇಲೆ ಮೈನ್ ಕಾರ್ಟ್ ವಿತ್ ಹೊಪ್ಪರ್ ಏನಿದೆ ಅದನ್ನ ಈ ರೀತಿಯಾಗಿ ಪ್ಲೇಸ್ ಮಾಡ್ಕೊಳ್ಳಿ. ಪ್ಲೇಸ್ ಮಾಡಿದ್ರೆ ಈ ಕಡೆಗೆ ಬನ್ನಿ, ಅಂಡ್ ದೆನ್ ನಿಮ್ಮ ಬಿಲ್ಡಿಂಗ್ ಬ್ಲಾಕ್ ಏನಿದೆ ಅದನ್ನ ಎತ್ಕೊಳ್ಳಿ, ಇಲ್ಲಿಂದ ಪ್ಲೇಸ್ ಮಾಡಿ, ಇದನ್ನ ಕವರ್ ಮಾಡ್ಕೊಳ್ಳಿ. ಅಂಡ್ ಇಲ್ಲಿಂದ ನೀವೇನು ಬಿಡೋದು, ಆಚೆ ಹೋಗೋದಕ್ಕೆ ಜಾಗನ ಈ ರೀತಿಯಾಗಿ ಇಲ್ಲಿಂದ ಓಪನ್ ಮಾಡ್ಕೊಬಹುದು. ಏನು ಪ್ರಾಬ್ಲಮ್ ಇಲ್ಲ, ಇಲ್ಲಿಂದ ಈ ರೀತಿಯಾಗಿ ನಿಮ್ಮ ಜಾಗ ಏನಾಗುತ್ತೆ ಓಪನ್ ಆಗುತ್ತೆ. ಅದಾಗಿಂತ ಬೇಕಾದ್ರೆ ಇಲ್ಲೂ ಕೂಡ ಒಂದು ಬ್ಲಾಕ್ನ ಪ್ಲೇಸ್ ಮಾಡ್ಬೋದು, ನಮ್ಮ ಚೆಸ್ಟಿಗೆ ಏನು ಪ್ರಾಬ್ಲಮ್ ಆಗಲ್ಲ ಕಾಣಿಸ್ತಿರ್ಬೋದು. ನಮ್ಮ ಕಲೆಕ್ಷನ್ ಸಿಸ್ಟಮ್ ರೆಡಿ ಆಯಿತು, ಎಲ್ಲ ರೆಡಿ ಆಯಿತು. ಇವಾಗ ನಾವೇನು ಮಾಡೋಣ, ಇಲ್ಲಿಂದ ಮೇಲೆ ಹೋಗೋದಕ್ಕೆ ಒಂದು ದಾರಿನ ಮಾಡ್ಕೊಳ್ಳೋಣ. ಇಲ್ಲಿ ಕಾಣಿಸ್ತಿರ್ಬೋದು ನಮಗೆ ಮೇಲೆ ಹೋಗೋದಕ್ಕೆ ಬರೋದಕ್ಕೆ ಒಂದು ದಾರಿ ಬೇಕಲ್ವಾ, ಅದಕ್ಕೋಸ್ಕರ. ಆ್ಯಂಡ್ ಕೆಳಗಿಂದ ಟಾರ್ಚ್ನ ಪ್ಲೇಸ್ ಮಾಡೋದನ್ನ ಮರಿಬೇಡಿ, ಯಾಕಂದರೆ ಒಂದು ವೇಳೆ ಇಲ್ಲಿ ಕತ್ಲಾಯಿತು ಅಂದರೆ ನಿಮ್ಮದೇನಾಗುತ್ತೆ ಜೋಂಬಿ ಗಿಂಬಿ ಕ್ರೀಪರ್ ಅದು ಇದು ಸ್ಪಾನ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿ ಇದನ್ನು ಏನು ಮಾಡ್ಕೊಳ್ಳಿ, ಟಾರ್ಚ್ನ ಪ್ಲೇಸ್ ಮಾಡ್ಕೊಳ್ಳಿ. ಇವಿಷ್ಟ ಆಯಿತು. ಅದಾಗಿದ್ದಂತರ ಇವಾಗ ನೀವು ಮಾಡಬೇಕಾದೇನು, ಫಾರ್ಮದ ಯಾವುದಾದ್ರೂ ಒಂದು ಸೈಡಿಗೆ ಬನ್ನಿ, ಆ್ಯಂಡ್ ದೆನ್ ಏನು ಮಾಡ್ಕೊಳ್ಳಿ, ಇಲ್ಲಿಂದ ಈ ಒಂದು ಲ್ಯಾಡರ್ಸ್ ಏನಿದೆ ನೀವು ಲ್ಯಾಡರ್ಸ್ನ ಯೂಸ್ ಮಾಡ್ಬೋದು. ಇಲ್ಲ ಅಂತ ಇದ್ರೆ ನಿಮ್ಮ ಹತ್ರ ಸ್ಕ್ಯಾಫೋಲ್ಡಿಂಗ್ ಅದು ಇದು ಇತ್ತು ಅಂದರೆ ಅದನ್ನು ಕೂಡ ಯೂಸ್ ಮಾಡ್ಕೊಬೋದು. ಇಲ್ಲಿಂದ ಜಂಪ್ ಮಾಡಿ ಮೇಲೆ ಬನ್ನಿ, ಆ್ಯಂಡ್ ದೆನ್ ಇದನ್ನು ನೀವು ಕವರ್ ಮಾಡ್ಬೇಕತ್ತೆ ಮೇಲಿಂದ. ನೋಡಿ, ಇವರಿಂದ ಏನು ಮಾಡೋದು, ಬಿಲ್ಡಿಂಗ್ ಬ್ಲಾಕ್ನ ಯೂಸ್ ಮಾಡ್ಬೋದು, ನಾರ್ಮಲ್ ಬಿಲ್ಡಿಂಗ್ ಬ್ಲಾಕ್ ಏನಿದೆ ಅದನ್ನು ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ಟಿಂಟೆಡ್ ಗ್ಲಾಸ್ ಇತ್ತು ಅಂದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಈ ಗ್ಲಾಸ್ ಮೇಲೆ ಪ್ಲೇಸ್ ಮಾಡಿ, ಅದಾಗಿದ ನಂತರ ಇದ್ರ ಮೇಲೆ, ಇದ್ರ ಮೇಲೆ, ಅದ್ರ ಮೇಲೆ, ಇಲ್ಲಿ ಕಾಣಿಸ್ಬೋದು. ಇದರಿಂದ ಏನಾಗುತ್ತೆ, ನಿಮಗೆ ಮೇಲ್ಗಡೆಯಿಂದ ನಿಮಗೆ ಶೋ ಆಗುತ್ತೆ, ಬಟ್ ಒಳಗಿಂದ ಇದೇನಾಗಿರುತ್ತೆ ಪೂರ್ತಿ ಕತ್ಲೆ ಇರುತ್ತೆ. ಅದಾಗಿಂತ ನೀವು ಇಲ್ಲಿಂದ ಏನು ಇವಾಗ ತಾನೇ ಏನು ಇದನ್ನ ಪ್ಲೇಸ್ ಮಾಡಿದ್ರೆ ಅಂದರೆ ನಿಮ್ಮ ಲ್ಯಾಡರ್ಸ್ ಅದೇ ಸೈಡಿಗೆ ಬನ್ನಿ, ಇಲ್ಲಿಂದ ನೀವು 32 ಬ್ಲಾಕ್ಸ್ ಮೇಲೆ ಹೋಗಬೇಕಾಗುತ್ತೆ. ಆಲ್ಮೋಸ್ಟ್ ನನ್ನ ಹತ್ರ ಇಲ್ಲಿಂದ ವುಡ್ ಇದೆ, ವುಡ್ನ ಏನು ಮಾಡ್ಕೊಂತೀನಿ ಎತ್ಕೊಂತೀನಿ, ಆ್ಯಂಡ್ ಇಲ್ಲಿಂದ 1 2 3 4 5 ಇಲ್ಲಿಂದ ಕಾಣಿಸ್ತಿರ್ಬೋದು ಈ ರೀತಿಯಾಗಿ ನೀವು 32 ಬ್ಲಾಕ್ಸ್ನ ಏನು ಮಾಡ್ಕೋತೆ ಮೇಲ್ಗಡೆ ಬಿಲ್ಡ್ ಮಾಡಬೇಕಾಗತ್ತೆ. ಅದಾಗಿಂತ ನೀವೇನು ಬಂದ್ಬೋದು, ಇಲ್ಲಿಂದ ಒಂದು ಸಣ್ಣ ಪ್ಲಾಟ್ಫಾರ್ಮ್ನ ಮಾಡ್ಕೊಬೋದು ನಿಮಗೆ ಇಲ್ಲಿಂದ ಎತ್ಕೊಳೋದಕ್ಕೆ. ಆ್ಯಂಡ್ ಇಲ್ಲಿಂದ ಏನು ಮಾಡಿ, ಈ ಒಂದು ಇದೇನಿದೆ ಲ್ಯಾಡರ್ಸ್ ಮುಂದೆ ಪ್ಲೇಸ್ ಮಾಡಿ, ಯಾಕಂದರೆ ಲ್ಯಾಡರ್ಸ್ ನಿಮಗೆ ಮೇಲೆ ಕೆಳಗೆ ಹತ್ತೋದಕ್ಕೆ ಇಳಿಯೋದಕ್ಕೆ ಏನಾಗುತ್ತೆ ಬೇಕಾಗುತ್ತೆ. ಅದಕ್ಕೋಸ್ಕರ ಇದನ್ನು ಏನು ಮಾಡ್ಬೋದು, ಈ ರೀತಿಯಾಗಿ ನೀವು ಮಾಡ್ಕೊಬೋದು. ಆ್ಯಂಡ್ ನೀವು ಬೇಕು ಅಂತಿದ್ರೆ ಎಕ್ಸ್ಟ್ರಾ ಜಾಗ ಏನು ಮಾಡ್ತೀರ ಅಂದರೆ ಇದನ್ನು ಕೂಡ ಇಗ್ನೋರ್ ಮಾಡ್ಬೋದು. ಈ ಒಂದು ಬ್ಲಾಕ್ಸ್ ಏನಿದೆ ಇದನ್ನು ಸಿಂಪಲಾಗಿ ಈ ರೀತಿಯಾಗಿ ನೋಡ್ಬೋದು, ಮೇಲಕ್ಕೆ ಎತ್ಕೊಬೋದು ಈ ರೀತಿಯಾಗಿ. ಆ್ಯಂಡ್ ಉಳಿದಿರೋದೇನಿದೆ ಸೈಡ್ನಲ್ಲಿ ಏನು ಪ್ಲೇಸ್ ಮಾಡಿದೆ ಅದನ್ನು ನೀವೇನು ಇಗ್ನೋರ್ ಕೂಡ ಮಾಡಬಹುದು. ಈ ರೀತಿಯಾಗಿ ನಾನು ಏನು ಮಾಡ್ತೀನಿ, ಅದನ್ನು ರಿಮೂವ್ ಮಾಡ್ತೀನಿ, ಯಾಕಂದರೆ ಅದರ ಅವಶ್ಯಕತೆ ಇಲ್ಲ ನಮಗೆ. ಅದರಿಂದಾಗಿ ಅದನ್ನು ರಿಮೂವ್ ಮಾಡ್ಕೊತೀನಿ. ಆ್ಯಂಡ್ ಇಲ್ಲಿಂದ ಪ್ಲೇಸ್ ಮಾಡ್ಕೊಳ್ಳಿ 1 2. ಆ್ಯಂಡ್ ಯಾಕಂದರೆ ಇದು ನಮಗೆ ಏನಾಗುತ್ತೆ, ಇಲ್ಲಿಂದ ಬೇಕಾಗುತ್ತೆ ಒಂದು AFK ಜಾಗ, 32 ಬ್ಲಾಕ್ಸ್ ಮೇಲೆ ಬೇಕಾಗುತ್ತೆ. ಇಲ್ಲಾಂದರೆ ನಮಗೆ ಏನಾಗಲ್ಲ, ಇದು AFK ಪ್ಲಾಟ್ಫಾರ್ಮ್ ಸರಿಯಾಗಿ ವರ್ಕ್ ಮಾಡಲ್ಲ. ಅದಕ್ಕೋಸ್ಕರ ಇದನ್ನು ಏನು ಮಾಡೋಣ, ರಿಮೂವ್ ಮಾಡೋಣ. ಅದಾಗಿದ್ದಂತರ ನೀವು ಏನ್ಬೋದು, ಇಲ್ಲಿಂದ ಮೇಲ್ಗಡೆ ಬನ್ನಿ, ಇದನ್ನು ಏನ್ಬೋದು ಇಲ್ಲಿಂದ ಈ ರೀತಿಯಾಗಿ ಕ್ಲೋಸ್ ಮಾಡ್ಕೊಬೋದು. ಯಾಕಂದರೆ ಇಲ್ಲಿಂದ ಕ್ಲೋಸ್ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್. ಇಲ್ಲಾಂದರೆ ನೀವು ಇಲ್ಲಿಂದ AFK ಇರ್ತೀರ ಅಂತ ಟೈಮ್ನಲ್ಲಿ ನಿಮಗೆ ಇಲ್ಲಿಂದ ಯಾವುದಾದ್ರೂ ಅಂದರೆ ಏನಿದೆ ಫ್ಯಾಂಟಮ್ ಗಿಂಟಮ್ ಏನ್ಬಿಡೋದು ನಿಮಗೆ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ಬೋದು. ಅದಕ್ಕೋಸ್ಕರ ಆ್ಯಂಡ್ ದೆನ್ ಏನು ಮಾಡಿ, ಇಲ್ಲಿಂದ ಒಂದು ಟಾರ್ಚ್ನ ಎತ್ಕೊಳ್ಳಿ, ಇಲ್ಲಿ ಪ್ಲೇಸ್ ಮಾಡಿ. ನೀವು ಇರೋ ಜಾಗದಲ್ಲಿ ನಿಮ್ಮ ಟಾರ್ಚ್ ಏನಾಗುತ್ತೆ ಇರುತ್ತೆ. ಇವಾಗ ಏನು ಮಾಡೋಣ, ಒಂದು ಸಲಕ್ಕೆ ಇಲ್ಲಿಂದ ಕೆಳಗೋಣ. ಆ್ಯಂಡ್ ನೋಡೋಣ ನಮ್ಮ ಫಾರ್ಮ್ನಲ್ಲಿ ವರ್ಕ್ ಮಾಡುತ್ತಾ ಇಲ್ಲ ಅನ್ನೋದು. ಅದಕ್ಕಿಂತ ಮೊದಲು ನಮಗೆ ಇಲ್ಲಿಂದ ಕಿಲಿಂಗ್ ಚೇಂಬರ್ನ ಏನು ಹೋಗುತ್ತೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಇಲ್ಲಿಂದ ಕೆಳಗೆ ಬರಲೇಬೇಕು. ಆ್ಯಂಡ್ ಒಂದ್ಸಲ ಏನು ಮಾಡೋಣ, ಇಲ್ಲಿಂದ ಕತ್ಲಾಗಿದೆ, ಕತ್ಲಾಗಿದೆ ಅಂದರೆ ಏನು ಮಾಡೋಣ, ನಿದ್ದೆ ಹೊಡೆಯೋಣ. ಅದಾಗಿದೆ ನಂತರ ಬೆಳಗ್ಗೆದ್ದು ನಾನು ಏನು ಮಾಡ್ತೀನಿ, ನಿಮಗೆ ಸ್ವಲ್ಪ ಹೊತ್ತು AFK ಮಾಡಿನೂ ತೋರಿಸ್ತೀನಿ, ಯಾಕಂದರೆ ತುಂಬಾ ಇಂಪಾರ್ಟೆಂಟ್ ಈ ಫಾರ್ಮ್ ವರ್ಕ್ ಆಗುತ್ತಾ ಇಲ್ವಾ ಅನ್ನೋದು ತಿಳ್ಕೊಳ್ಳೋದು. ಓಕೆ, ಇಲ್ಲಿಂದ ಫಸ್ಟ್ ಆಫ್ ಆಲ್ ನಿಮಗೆ ಏನು ಮಾಡ್ತೀನಿ, ನಾನು ಈ ಜಾಗನ ಶೋ ಮಾಡ್ತೀನಿ. ಆ್ಯಂಡ್ ಇಲ್ಲಿಂದ ಕಾಣಿಸೋದು ನಮ್ಮ ಚೆಸ್ಟ್ ಇದುವರೆಗೂ ಖಾಲಿನೇ ಇದೆ, ಯಾವುದೇ ರೀತಿಯಂಥ ಲೂಟ್ ಆಗಲಿ ಏನು ಕೂಡ ಇಲ್ಲ ಇವಾಗ ಸದ್ಯಕ್ಕೆ ಇದರಲ್ಲಿ. ಇವಾಗ ಏನು ಮಾಡೋಣ, ಇಲ್ಲಿಂದ ಈ ಒಂದು ಇದೇನಿದೆ ಇದರಿಂದ ಆನ್ ಮಾಡೋಣ. ನಮ್ಮ ಟ್ರೈಡೆಂಟ್ ಕಿಲ್ಲರ್ ಆನ್ ಆಯಿತು. ಅದಾಗಿಂತ ನೀವಿಂದ ಸೆಟ್ಟಿಂಗ್ಸಿಗೆ ಮತ್ತೆ ಬನ್ನಿ. ಸೆಟ್ಟಿಂಗ್ಸಿಗೆ ಬಂದ ನಂತರ ನಿಮ್ಮೊಂದು ಡಿಫಿಕಲ್ಟಿ ಏನಿದೆ ಇದನ್ನು ಹಾರ್ಡ್ ಇಲ್ಲ ನಾರ್ಮಲಲ್ಲಿ ನೀವೇನು ಬಿಡ್ದು ಸೆಟ್ ಮಾಡ್ಕೊಬೋದು. ಓಕೆ, ನಮ್ದು ಇದಾಯಿತು, ಇದನ್ನು ಸೆಟ್ ಮಾಡಿದ್ದಾಯಿತು. ಆ್ಯಂಡ್ ಇದ್ರ ಕೆಲಸ ಮುಗೀತು. ಇವಾಗ ಇಲ್ಲಿಂದ ಮೇಲೆ ಹತ್ತಾನ. ಆ್ಯಂಡ್ ನಮ್ಮೊಂದು ಪ್ಲಾಟ್ಫಾರ್ಮ್ ಏನಿದೆ ಅಂದರೆ ನಮ್ಮ AFK ಜಾಗ ಏನಿದೆ, AFK ಜಾಗಕ್ಕೆ ಹೋಗಿ ಏನು ಮಾಡೋಣ, ವೆಯ್ಟ್ ಮಾಡೋಣ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ, ಒಂದು 5-10 ನಿಮಿಷ ವೆಯ್ಟ್ ಮಾಡ್ತೀನಿ. ಅದಾಗಿದ್ದಂತರ ಏನು ಮಾಡೋಣ, ಚೆಕ್ ಮಾಡೋಣ. ಓಕೆ, 10 ಮಿನಿಟ್ಸ್ ಕಂಪ್ಲೀಟ್ ಆಯಿತು. ಕೆಳಗಿಂದ ನೋಡಿದ್ರೆ ಕಾಣಿಸ್ತಿರ್ಬೋದು ನಿಮಗೆ 2 2 3 3 ವಿಚ್ ಏನಾಗ್ತಿದೆ, ಸ್ಪಾನ್ ಆಗ್ತಾಯಿದೆ. ನಾನೇನು ಮಾಡ್ತೀನಿ, ಇಲ್ಲಿಂದ ಕೆಳಗಿಳಿತೀನಿ. ಆ್ಯಂಡ್ ನೋಡೋಣ ನಮ್ಮದು ವಿಚ್ ಫಾರ್ಮ್ ಯಾವತ್ತು ಕೆಲಸ ಮಾಡುತ್ತೆ ಅನ್ನೋದು. ಹಾಂ, ಇಲ್ಲಿ ನಿಮಗೆ ಲೂಟ್ ಮಾತ್ರ ಅಲ್ಲ, ನಿಮಗೆ ಇಲ್ಲಿಂದ XP ಕೂಡ ಸಿಗುತ್ತೆ. ಅದನ್ನ ನೆನ್ಪಿಟ್ಕೊಳ್ಳಿ, XP ಕೂಡ ಸಿಗುತ್ತೆ. ಅಂದರೆ ಇಲ್ಲಿ ಕಾಣಿಸ್ತಿರ್ಬೋದು ನಂದು 23 ಲೆವೆಲ್ ಆಯಿತು, 22 21 ಇದ್ದಿದ್ದು.
ಇದರಿಂದ ಜಾಸ್ತಿ ಎಕ್ಸ್ಪಿ ಸಿಕ್ಕಿಲ್ಲ ಬಟ್ ಲೋಡ್ ಚೆಕ್ ಮಾಡೋಣ ಅದಕ್ಕಿಂತ ಮೊದಲು ಕತ್ತಲಾಗಿದೆ ನಿದ್ದೆ ಹೊಡೆಯೋಣ ಯಾಕಂದ್ರೆ ನನಗೆ ಇಲ್ಲಿಂದ ಯಾವುದೇ ರೀತಿಯಿಂದ ಮೋಬ್ಸಿಂದ ಕಾಟ ಬೇಕಾಗಿಲ್ಲ ಅದಕ್ಕೋಸ್ಕರ ಆ್ಯಂಡ್ ಇವಾಗಿಲ್ಲಿಂದ ಕೆಳಗೆ ಬಂದು ನೋಡಿದ್ರೆ ನಮಗೆ ಇಲ್ಲಿಂದ ಲೂಟ್ ಏನಾಗುತ್ತೆ ನೋಡೋದಕ್ಕೆ ಸಿಗುತ್ತೆ ಕಾಣಿಸ್ಬೋದು 12 ಇಲ್ಲಿಂದ ಇದುವರೆಗೂ ನನಗೆ ಏನು ಸಿಕ್ಕಿದೆ ಗನ್ ಪೌಡರ್ ಸಿಕ್ಕಿದೆ ಆ್ಯಂಡ್ ಇಲ್ಲಿಂದ ಕಾಣಿಸ್ಬೋದು ಬೇರೆ ಲೂಟ್ ಸಿಗುತ್ತೆ ಗ್ಲೋಸ್ಟ್ ಅಂಡ್ ಡಸ್ಟ್ ಕೂಡ ಸಿಗುತ್ತೆ ರೆಡ್ ಸ್ಟೋನ್ ಸಿಗುತ್ತೆ ಅದರ ತೆಗಿಲ್ಲ ಕಾಣಿಸ್ಬೋದು ಶುಗರ್ ಅದರ ತೆಗಿಲ್ಲ ಕಾಣಿಸ್ಬೋದು ಸ್ಪೈಡರ್ ಐ ಅದರ ತೆಗಿಲ್ಲ ಬೇರೆ ಬೇರೆ ಪೋರ್ಷನ್ ಇಲ್ಲಿ ಕಾಣಿಸ್ಬೋದು ಪೋರ್ಷನ್ ಆಫ್ ಸ್ವಿಫ್ಟ್ನೆಸ್ ಅದರ ತೆಗಿಲ್ಲ ಕಾಣಿಸ್ಬೋದು ಓಕೆ ನಾನು ಪೋರ್ಷನ್ ಆಫ್ ಸ್ವಿಫ್ಟ್ನೆಸ್ ತಗಂತೀನಿ ಆ್ಯಂಡ್ ಇಲ್ಲಿ ಕಾಣಿಸ್ಬೋದು ನಿಮಗೆ ಪೋರ್ಷನ್ ಆಫ್ ಫೀಲಿಂಗ್ ಕೂಡ ನೋಡೋದಕ್ಕೆ ಸಿಗುತ್ತೆ ಈ ರೀತಿ ನಿಮಗೆ ಏನು ಮಾಡುತ್ತೆ ಇದು ಈ ಒನ್ ಫಾರ್ಮ್ ಕೆಲಸ ಮಾಡುತ್ತೆ ಆ್ಯಂಡ್ अनलिमिटेड लूट निम्बे यदे रीतियां टेंशन विचस ऐन अनलिमिटेड स्पॉन आगते अनलिमिटेड अरे अनलिमिटेड विचस स्पॉन आगते ओके निंतकड़प नहीं बेहतर यदे ईटम नड़ीता है सो अल एफ के ओवर नईट एफ के ऐनकोबूद अनलिमिटेड लूट ऐन नोड़े नानेन सद आफ्मी एंड इवती नम विच फार्म केस कंप्लीट आई होप निवतनावीडियो इश आगे अंदी इश आगे लाइक अदर ते चल के फस्ट टाइम बंद अरे चानल सब्सक्राइब मरीबे नान स्वल इनमी स्विफ्टने पोर्शन तक एंड अलग ओ अरे सिंपल होती इशे अरे स्पीड अरे स्वल्प जास्ती स्पीड अस्टे अदिट्रे नन जंप बूस्ट इला जंप बूस्ट पोर्शन अल इत स्विफ्टने पोर्शन सर कानबू ಎರಿತೆ ನಿಮ್ಮ ಫಾರ್ಮ್ ಏನು ಮತ್ತೆ ವರ್ಕ್ ಮಾಡುತ್ತೆ ಅಂಡ್ ನಿಮಗೆ ಇಲ್ಲಿಂದ ಅನ್ಲಿಮಿಟೆಡ್ ಲೂಟ್ ಏನು ಆಗುತ್ತೆ ನೋಡೋದಕ್ಕೆ ಸಿಗುತ್ತೆ ಗನ್ ಪೌಡರ್ ಗ್ಲೋ ಸ್ಟೋನ್ ಡಸ್ಟ್ ರೆಡ್ ಸ್ಟೋನ್ ಅದರಿಂದ ಸ್ಪೈಡರ್ ಐ ಅದು ಇದು ಎಲ್ಲಾನು ನೋಡೋದಕ್ಕೆ ಸಿಗುತ್ತೆ ಸೋ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಚಾನೆಲ್ಗೆ ಫಸ್ಟ್ ಟೈಮ್ ಬಂದ್ರೆ ಅಂದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅದರಿಂದ ಕಮೆಂಟ್ ಕೂಡ ಮಾಡಬಹುದು ನೀವು ವಿಡಿಯೋದ ಕೆಳಗೆ ಸೋ ಸಿಗೋಣ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಆದಷ್ಟು ಬೇಗ ಥ್ಯಾಂಕ್ ಯು ಸೋ ಮಚ್